ನಂಬರ್ ಆಗಿದ್ರಿಂದ ಅದು ನ್ಯಾಚುರಲ್ ಆಗಿ ರೈಟ್ ಅಲೈನ್ಮೆಂಟ್ ಆಗಿದ್ರೂ ಕೂಡ ನಾವು ಅದನ್ನ ಆಕರ್ಷಕ ಕಾಣಲಿ, ಸ್ಪಷ್ಟವಾಗಿ ಕಾಣಲಿ ಅಂತೇಳಿ ಸೆಂಟರ್ ಅಲೈನ್ಮೆಂಟ್ ಮಾಡಿದ್ದೀವಿ. ಆದರೆ ಈ ಟೆಕ್ಸ್ಟ್ ಏನಿದೆ ಅದನ್ನು ನಾವು ಟೆಕ್ಸ್ಟ್ ಅಂತ ಡಿಫೈನ್ ಮಾಡಬೇಕಾಗಿತ್ತು. ಅದು ನ್ಯಾಚುರಲ್ ಆಗಿ ಟೆಕ್ಸ್ಟ್ ಅಂತ ತಗೊಂಡಿದೆ, ಆದರೂ ಕೂಡ ನಾವು ಟೆಕ್ಸ್ಟ್ ಫಾರ್ಮೆಟ್ ಅನ್ನು ಹೇಗೆ ಸೆಟ್ ಮಾಡಬಹುದು ಅನ್ನೋದನ್ನ ಈಗ ನೋಡೋಣ. ಈಗ ನಾನು ಕಂಟೆಂಟ್ ಸೆಟ್ ಅನ್ನು ಟೆಕ್ಸ್ಟ್ ಅನ್ನ ಕಂಟೆಂಟ್ ನ ಸೆಲೆಕ್ಟ್ ಮಾಡಿದ್ದೀನಿ. ನೋಡಿ ಇಲ್ಲಿ B4 ಇಂದ ಹಿಡಿದು E13 ವರೆಗಿನ ಸೆಲ್ಗಳನ್ನ ಸೆಲೆಕ್ಟ್ ಮಾಡಿದ್ದೀನಿ. ಇದು ಟೆಕ್ಸ್ಟ್ ಫಾರ್ಮೆಟ್ ಅಲ್ಲಿ ಇರೋದನ್ನ ನಾವು ಖಚಿತಪಡಿಸ್ಕೋಬೇಕು. ಅದಕ್ಕೆ ನಾನು ಇಲ್ಲಿ ರೈಟ್ ಕ್ಲಿಕ್ ಅನ್ನ ಮಾಡ್ತೀನಿ. ಈ ಸೆಲೆಕ್ಟ್ ಆಗಿರುವಂತಹ ಜಾಗದ ಎಲ್ಲಾದರೂ ಸರಿ ರೈಟ್ ಕ್ಲಿಕ್ ಅನ್ನ ಮಾಡಿದ್ರೆ ನಮಗೆ ಫಾರ್ಮ್ಯಾಟ್ ಸೆಲ್ಸ್ ಅನ್ನುವ ಒಂದು ಆಪ್ಷನ್ ಕಾಣುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೊಂದು ಫಾರ್ಮ್ಯಾಟ್ ಸೆಲ್ಸ್ ಎನ್ನುವ ಒಂದು ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ. ಅದರಲ್ಲಿ ನಾವು ಹಲವಾರು ಟ್ಯಾಬ್ಗಳನ್ನು ನೋಡ್ತೀವಿ. ನಂಬರ್ಸ್, ಫಾಂಟ್, ಫಾಂಟ್ ಎಫೆಕ್ಟ್ಸ್, ಅಲೈನ್ಮೆಂಟ್, ಬಾರ್ಡರ್, ಬ್ಯಾಕ್ಗ್ರೌಂಡ್, ಸೆಲ್ ಪ್ರೊಟೆಕ್ಷನ್, ಹೀಗೆ ಹಲವಾರು ಫಾರ್ಮ್ಯಾಟ್ಗಳು ಇವೆ. ಇದರಲ್ಲಿ ನಮಗೆ ನಂಬರ್ಸ್ ಫಾರ್ಮ್ಯಾಟ್ ಅನ್ನೇ ಫಾರ್ಮ್ಯಾಟ್ನಲ್ಲಿ ಹಲವಾರು ಕ್ಯಾಟಗರಿಗಳು ಇದೆ ನೋಡಿ. ಇವು ಡೇಟಾದ ವಿವಿಧ ರೀತಿಗಳು. ನಂಬರ್, ಪರ್ಸೆಂಟ್, ಕರೆನ್ಸಿ, ಡೇಟ್, ಟೈಮ್, ಸೈಂಟಿಫಿಕ್, ಫ್ರ್ಯಾಕ್ಷನ್, ಬೂಲಿಯನ್ ವ್ಯಾಲ್ಯೂ, ಟೆಕ್ಸ್ಟ್, ಈ ರೀತಿ ಹಲವಾರು ರೀತಿಯ ಫಾರ್ಮ್ಯಾಟ್ಗಳು ಇವೆ. ಯೂಸರ್ ಡಿಫೈನ್ಡ್ ಅಂತಲೂ ಒಂದಿದೆ. ಯೂಸರ್ ಡಿಫೈನ್ಡ್ ಅಂತಂದರೆ ನಾವು ಯಾವ ರೀತಿ ಬೇಕೋ ಆ ರೀತಿ ಸೆಟ್ ಮಾಡಿಕೊಂಡಿರುವಂಥದ್ದು. ಈಗ ನಾವು ಸೆಲೆಕ್ಟ್ ಮಾಡಿರುವಂಥ ಕಂಟೆಂಟು ಟೆಕ್ಸ್ಟ್ ಆಗಿರೋದ್ರಿಂದ ನಾವು ಎರಡು ರೀತಿ ಮಾಡ್ಬೋದು. ಈಗಾಗಲೇ ಅದು ನಂಬರ್ನಲ್ಲಿ ಜನರಲ್ ಅನ್ನುವಂತಹ ಒಂದು ಆಪ್ಷನ್ನು ಫಾರ್ಮ್ಯಾಟ್ ಹೈಲೈಟ್ ಆಗಿದೆ. ತೊಂದರೆ ಇಲ್ಲ, ಅದು ಕೂಡ ಟೆಕ್ಸ್ಟ್ ಫಾರ್ಮ್ಯಾಟ್ನಲ್ಲೇ ಇರುತ್ತೆ. ಆದರೆ ಪ್ಯೂರ್ ಟೆಕ್ಸ್ಟೇ ಬೇಕು ಅಂತಂದರೆ ನಾವು ಟೆಕ್ಸ್ಟನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಅಟ್ ಅಂತ ಸಿಂಬಲ್ ಇದೆ, ಅದು ಟೆಕ್ಸ್ಟ್ ಫಾರ್ಮ್ಯಾಟ್ ಆಗಿರುತ್ತೆ. ನಾವು ಓಕೆಯನ್ನು ಕ್ಲಿಕ್ ಮಾಡಿದ್ರೆ ಈ ಎಲ್ಲ ಸೆಲ್ಗಳಿರುವಂತಹ ಕಂಟೆಂಟು ಟೆಕ್ಸ್ಟ್ ಆಗಿ ಮಾರ್ಪಾಡಾಗುತ್ತೆ ಅಥವಾ ಟೆಕ್ಸ್ಟ್ ಆಗಿರೋದು ಕನ್ಫರ್ಮ್ ಆಗುತ್ತೆ. ಇವು ಟೆಕ್ಸ್ಟನ್ನು ಮಾಡಾಯಿತು. ಈಗ ನೆಕ್ಸ್ಟ್ ಅಂಕಗಳೇನಿದೆ, ಎಲ್ಲ ಸಬ್ಜೆಕ್ಟ್ಗಳ ಅಂಕಗಳೇನಿದೆ ಮತ್ತು ಟೋಟಲ್, ನಾವು ಮುಂದೆ ಟೋಟಲ್ ಅನ್ನು ಮಾಡಲಿದ್ದೇವೆ, ಆ ಟೋಟಲ್ಲೂ ಕೂಡ ಒಂದು ನಂಬರ್ ಆಗಿದೆ. ಈಗಾಗಲೇ ಅದು ನಂಬರ್ ಆಗಿರೋದಕ್ಕೆ ರೈಟ್ ಅಲೈನ್ಮೆಂಟ್ ಆಗಿದೆ, ರೈಟ್ ಅಲೈನ್ಮೆಂಟ್ ಆಗಿದೆ. ಆದರೂ ಕೂಡ ನಾವು ಅದನ್ನು ನಂಬರ್ ಅಂತ ಖಚಿತಪಡಿಸೋದಕ್ಕೆ ಸೆಲೆಕ್ಟ್ ಮಾಡಿಕೊಂಡು ರೈಟ್ ಕ್ಲಿಕ್ ಮಾಡಿ ಫಾರ್ಮ್ಯಾಟ್ ಸೆಲ್ಸ್ ಬೇಕಾದರೂ ಮಾಡ್ಬೋದು. ಅಥವಾ ಮತ್ತೊಂದು ಆಪ್ಷನ್ ಏನಿದೆ ಅಂದರೆ ಫಾರ್ಮ್ಯಾಟ್ ಅಂತ ಏನು ಮೆನು ಇದೆ ಅದರಲ್ಲಿ ನಮಗೆ ಸೆಲ್ಸ್ ಅಂತ ಒಂದು ಸಿಗುತ್ತೆ. ಅದಕ್ಕೆ Ctrl-1 ಅನ್ನೋದೊಂದು ಶಾರ್ಟ್ಕಟ್ ಕೀ ಇದೆ. ಅದನ್ನು ನಾವು ಕ್ಲಿಕ್ ಮಾಡಿದ್ರೆ ಅದೇ ವಿಂಡೋ ಫಾರ್ಮ್ಯಾಟ್ ಸೆಲ್ಸ್ ಅನ್ನುವಂತಹ ಒಂದು ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ. ಪುನಃ ನಾವು ನಂಬರ್ಸ್ ಅನ್ನೋ ಟ್ಯಾಬಲ್ಲಿ ನಂಬರ್ ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಮಗೆ ಹಲವಾರು ರೀತಿಯ ನಂಬರ್ಗಳ ಫಾರ್ಮ್ಯಾಟ್ಗಳು ಕಾಣಿಸ್ತವೆ. ಜನರಲ್ ಅಂತಂದರೆ ನ್ಯಾಚುರಲ್ ಆಗಿ ನಂಬರ್ ಜನರಲ್ ಅಂದರೆ ಅಲೈ ರೈಟ್ ಅಲೈನ್ಮೆಂಟ್ ಆಗಿರುವಂತಹ ನಂಬರ್ಗಳು. ಇಂಟೀಜರ್ಸ್ ಅಂತ ಏನು ಕರಿತೀವಿ ಅವುಗಳಾಗ್ತವೆ. ನೆಕ್ಸ್ಟ್ ಇಲ್ಲಿ ನೆಗೆಟಿವ್ ನಂಬರ್ ಅಂತ ಬಂದಾಗ ಮೈನಸ್ ಸಿಂಬಲ್ಲು ಇನ್ಸರ್ಟ್ ಆಗುತ್ತೆ. ಆದರೆ ನೋಡಿ ನೆಕ್ಸ್ಟ್ನಲ್ಲಿ ನಂಬರ್ನಲ್ಲಿ ಡೆಸಿಮಲ್ ಪಾಯಿಂಟ್ ಕೂಡ ಇರುತ್ತೆ. ಡಿಫಾಲ್ಟ್ ಆಗಿ ಎರಡು ಡೆಸಿಮಲ್ ಪಾಯಿಂಟ್ಗಳು ಇರ್ತವೆ. ನೀವು ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ಆಪ್ಷನ್ಸ್ನಲ್ಲಿ ಡೆಸಿಮಲ್ ಪ್ಲೇಸಸ್ 0 ಅಂತ ಇದೆ. ಅದೇ ಇಲ್ಲಿ ಕ್ಲಿಕ್ ಮಾಡಿದಾಗ ಡೆಸಿಮಲ್ ಪ್ಲೇಸಸ್ಸು 2 ಅಂತ ಆಗುತ್ತೆ. ಹಾಗಾಗಿ ನಿಮಗೆ ನಂಬರ್ನಲ್ಲಿ ಕೂಡ ಹಲವಾರು ರೀತಿಯ ನಂಬರ್ ಇದೆ. ಪ್ಯೂರ್ ಇಂಟೀಜರ್ ಬೇಕಾದರೂ ಮಾಡ್ಬೋದು ಅಥವಾ ಡೆಸಿಮಲ್ ನಂಬರ್ ಬೇಕಾದರೂ ಮಾಡ್ಬೋದು. ಅದೇ ರೀತಿ ಬ್ರ್ಯಾಕೆಟ್ ಬಂದರೆ ನೆಗೆಟಿವ್ ನಂಬರ್ ಬಂದಾಗ ಅದು ಬ್ರ್ಯಾಕೆಟ್ನಲ್ಲಿ ಬರುತ್ತೆ. ಅದೇ ರೀತಿ ಬ್ರ್ಯಾಕೆಟ್ನಲ್ಲಿ ಕೂಡ ನೆಗೆಟಿವ್ ನಂಬರ್ ಬರುತ್ತೆ ಮತ್ತು ಡೆಸಿಮಲ್ ನಂಬರ್ ಇದೆ. ಹೀಗೆ ಹಲವಾರು ರೀತಿಯ ಇದೆ ನೋಡಿ. ನಂಬರ್ ಡೆಸಿಮಲ್ ಫಾರ್ಮ್ ನಂಬರ್ಸು 4 ಪ್ಲೇಸ್ಗಳು ಆಗಿದೆ. ಹಾಗೆ ನಿಮ್ಗೆ ಯಾವ್ದು ಬೇಕೋ ನಿಮ್ಮ ಕಂಟೆಂಟ್ಗೆ ಸೂಟಬಲ್ ಆಗಿರುವಂತಹ ನಂಬರ್ ಫಾರ್ಮ್ಯಾಟನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಮತ್ತೊಂದು ಆಪ್ಷನ್ ನೋಡ್ಬೋದು, ನೆಗೆಟಿವ್ ನಂಬರ್ಸ್ ರೆಡ್ ಅಂತ ಇದೆ. ಇದು ನೆಗೆಟಿವ್ ನಂಬರ್ ಏನಾದರೂ ನೆಗೆಟಿವ್ ಆದರೆ ಅದು ರೆಡ್ನಲ್ಲಿ ಡಿಸ್ಪ್ಲೇ ಆಗುತ್ತೆ. ಆದರೆ ಡಿಸ್ಪ್ಲೇಗೆ ರೆಡ್ ಆಗಿ ಕಾಣಿಸ್ತಿರುತ್ತೆ, ನಾವು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಏನಾದರೂ ನಮ್ಮ ಕಂಟೆಂಟ್ನ ಪ್ರಿಂಟೌಟ್ ತೆಗೆದ್ರೆ ಅದು ರೆಡ್ ಬಣ್ಣದಲ್ಲಿ ಬರದೇ ಇರೋದ್ರಿಂದ ಅದು ನಮಗೆ ಡಿಸ್ಅಡ್ವಾಂಟೇಜ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾವು ಈ ನೆಗೆಟಿವ್ ನಂಬರ್ಸನ್ನು ನೆಗೆಟಿವ್ ಸೈನಿಂದನೇ ರೆಪ್ರೆಸೆಂಟ್ ಮಾಡೋ ಥರ ಕೊಡ್ಬೋದು. ರೆಡ್ ಅನ್ನೋದು ಕೊಟ್ಟರೆ ಡಿಸ್ಪ್ಲೇಗೆ ಮಾತ್ರ ಸೂಟಬಲ್ ಆಗುತ್ತೆ, ಪ್ರಿಂಟೌಟ್ಗೆ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಇಲ್ಲಿ ನಂಬರ್ ಫಾರ್ಮ್ಯಾಟನ್ನು ನಾವು ತೆಗೆದುಕೊಂಡಿರುವಂತಹ ನಂಬರ್ಗಳು ಅಂಕಗಳು ಆಗಿರೋದ್ರಿಂದ ಅಲ್ಲಿ ನೆಗೆಟಿವ್ ಸಾಮಾನ್ಯವಾಗಿ ಬರದೇ ಇರೋದ್ರಿಂದ ನಾವು ಜನರಲ್ ಆಗಿರುವಂತಹ ಇದನ್ನೇ ಸೆಲೆಕ್ಟ್ ಮಾಡ್ಕೋಬಹುದು ಅಥವಾ ನಂಬರನ್ನು ಇಂಟೀಜರ್ ನಂಬರನ್ನು ಸೆಲೆಕ್ಟ್ ಮಾಡ್ಕೋಬಹುದು. ಅಥವಾ ಈಗ ನಮ್ಮ ಅಂಕಗಳು ಡೆಸಿಮಲ್ ಪ್ಲೇಸ್ಗಳನ್ನು ಹೊಂದಿರೋದ್ರಿಂದ ಹೊಂದಿರ್ತಾ ಇರೋದ್ರಿಂದ ನಾವು
ನೆಗೆಟಿವ್ ಮೀನ್ಸ್ ನೆಗೆಟಿವ್ ಮತ್ತು ಟೂ ಡೆಸಿಮಲ್ ಪ್ಲೇಸಸ್ ಇದನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ನಾವು ಇದಕ್ಕೆ ಓಕೆ ಅಂತ ಕೊಟ್ಟರೆ ಅಲ್ಲಿ ಪ್ರತಿಯೊಂದಕ್ಕೂ ಕೂಡ ಡೆಸಿಮಲ್ ಪ್ಲೇಸಸ್ ಬರುತ್ತೆ. ಆದರೆ ನಾವು ಈ ಉದಾಹರಣೆಗೋಸ್ಕರ ಆ ಫಾರ್ಮ್ಯಾಟನ್ನು ಬಿಟ್ಟು ನಾವು ಪ್ಯೂರ್ ಜನರಲ್ ಅಥವಾ ಇಂಟೀಜರ್ಸನ್ನೇ ಸೆಲೆಕ್ಟ್ ಮಾಡೋಣ. ಈಗ ನಾವು ಪುನಃ ವಾಪಸ್ ಎಲ್ಲ ನಂಬರ್ಸ್ ಬಂದಿದೆ. ಇಲ್ಲಿ ನಾವು ಇನ್ನೂ ಒಂದು ನೋಡ್ಬೋದು, ಇಲ್ಲೇ ಕೂಡ ಡೆಸಿಮಲ್ ಫಾರ್ಮ್ಯಾಟ್ ಎಸ್ ಎ ನಂಬರ್ ಅನ್ನುವ ಒಂದು ಐಕಾನ್ ಕಾಣಿಸ್ತಾ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಅವು ಡೆಸಿಮಲ್ ನಂಬರ್ ಆಗಿವೆ. ಆ ಡೆಸಿಮಲ್ ಪ್ಲೇಸ್ಗಳನ್ನು ಹೆಚ್ಚು ಬೇಕಾದ್ರೂ ಕಡಿಮೆ ಮಾಡ್ಬೋದು, ಹೆಚ್ಚು ಬೇಕಾದ್ರೂ ಮಾಡ್ಬೋದು, ಕಡಿಮೆ ಆಗಬೇಕಾದ್ರೂ ಮಾಡ್ಬೋದು. ಆ್ಯಡ್ ಡೆಸಿಮಲ್ ಪ್ಲೇಸಸ್ ಮೇಲೆ ಕ್ಲಿಕ್ ಮಾಡ್ತಾ ಹೋದರೆ ಒಂದೊಂದು ಡೆಸಿಮಲ್ ಪ್ಲೇಸಸ್ಗಳು ಆ್ಯಡ್ ಆಗ್ತಾ ಹೋಗ್ತವೆ. ಅದೇ ರಿಮೂವ್ ಅಥವಾ ಡಿಲೀಟ್ ಡೆಸಿಮಲ್ ಪ್ಲೇಸಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದೊಂದು ಡೆಸಿಮಲ್ ಪ್ಲೇಸ್ಗಳು ಕಡಿಮೆ ಆಗ್ತಾ ಹೋಗ್ತವೆ. ಜೀರೋ ಡೆಸಿಮಲ್ ಪ್ಲೇಸ್ ಮಾಡಿದ್ರೆ ಅದು ಇಂಟೀಜರ್ ನಂಬರ್ ಆಗಿ ಬರುತ್ತೆ. ಇದು ನಂಬರ್ ಫಾರ್ಮ್ಯಾಟ್ ಬಗ್ಗೆ ಆಯಿತು. ಟೋಟಲ್ ಅನ್ನೋದು ಕೂಡ ನಂಬರ್ ಫಾರ್ಮ್ಯಾಟಲ್ಲಿ ಇದೆ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಣ. ಫಾರ್ಮ್ಯಾಟ್ ಹೋಗಿ ಸೇಲ್ಸ್ ಹೋದ್ರೆ ಅದು ನಂಬರ್ ಫಾರ್ಮ್ಯಾಟ್ನಲ್ಲೇ ಇದೆ. ಈಗ ನೆಕ್ಸ್ಟ್ ಪರ್ಸೆಂಟೇಜ್. ಇಲ್ಲಿ ಪರ್ಸೆಂಟೇಜ್ ಕಾಲಮ್ನಲ್ಲಿ ನಾವು ಇರುವ ಸೆಲ್ಗಳನ್ನು ಸೆಲೆಕ್ಟ್ ಮಾಡೋಣ. M4 ಇಂದ M13 ವರೆಗಿನ ಸೆಲ್ಲನ್ನು ಸೆಲೆಕ್ಟ್ ಮಾಡಿದ್ದೀನಿ. ಈಗ ನಾನಿಲ್ಲಿ ರೈಟ್ ಕ್ಲಿಕ್ ಬೇಕಾದರೂ ಮಾಡ್ಬೋದು ಅಥವಾ ಫಾರ್ಮ್ಯಾಟ್ ಸೆಲ್ಸ್ ಇಂದ ಬೇಕಾದರೂ ಸೆಲೆಕ್ಟ್ ಮಾಡ್ಬೋದು ಪರ್ಸೆಂಟ್ ಅನ್ನ. ಅಥವಾ ಇಲ್ಲಿ ನೋಡಿ ಫಾರ್ಮ್ಯಾಟ್ ಅನ್ನೋ ಒಂದು ಐಕಾನ್ ಇದೆ, ಅದರಲ್ಲಿ ಫಾರ್ಮ್ಯಾಟ್ ಆಸ್ ಪರ್ಸೆಂಟ್ ಅಂತ ಬಂದಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ಅದು ನಂಬರು ಫಾರ್ಮ್ಯಾಟ್ ಪರ್ಸೆಂಟೇಜ್ ಆಗಿ ಬದಲಾವಣೆ ಆಗುತ್ತೆ. ಆದರೆ ನಾನಿಲ್ಲಿ ರೈಟ್ ಕ್ಲಿಕ್ ಮಾಡಿ ನಿಮಗೆ ತೋರಿಸ್ತೀನಿ, ಫಾರ್ಮ್ಯಾಟ್ ಸೇರಿಸ್ಕೋದ್ರೆ ಪರ್ಸೆಂಟ್ನಲ್ಲಿ ಎರಡು ರೀತಿಯ ಪರ್ಸೆಂಟ್ ನಮಗೆ ಸಿಗ್ತವೆ. ಒಂದು ಡೆಸಿಮಲ್ ಪ್ಲೇಸ್ ಜೊತೆಗೆ ಇನ್ನೊಂದು ರೌಂಡ್ ಆಫ್ ಮಾಡಿರುವಂಥ ಪರ್ಸೆಂಟೇಜು. ಈಗ -13 ಅನ್ನೋದನ್ನು ಕ್ಲಿಕ್ ಮಾಡಿದ್ರೆ ನಮಗೆ ರೌಂಡ್ ಆಫ್ ಆಗಿ 13% -13% ಹತ್ರ ಮಾತ್ರ ಬರುತ್ತೆ. ಅಥವಾ ಪರ್ಸೆಂಟಲ್ಲೂ ಕೂಡ ಆಕ್ಯುರಸಿ ಮೇಂಟೈನ್ ಮಾಡೋದಕ್ಕೆ ನಾವು ಎರಡು ಡೆಸಿಮಲ್ ಪ್ಲೇಸ್ಗಳನ್ನು ಇಟ್ಕೊಂಡ್ರೆ ಅದು -12.95 ಅಷ್ಟು ಆಕ್ಯುರಸಿಯನ್ನು ಕೊಡುತ್ತೆ. ನಾವು ಅದನ್ನು ಸೆಲೆಕ್ಟ್ ಮಾಡಿ ಓಕೆಯನ್ನು ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟು ಪರ್ಸೆಂಟೇಜ್ ಆಗಿದೆ. ನೆಕ್ಸ್ಟು ಇಲ್ಲಿ ನೋಡ್ಬೋದು ಡಾಲರ್ ಸಿಂಬಲ್ ಅನ್ನು ನೋಡ್ತಾ ಇದ್ದೀವಿ. ಹಾಗಂದ್ರೆ ಕರೆನ್ಸಿ, ಫಾರ್ಮ್ಯಾಟ್ ಆಸ್ ಕರೆನ್ಸಿ ಅಂತ ಇದೆ. ನೀವು ಅಲ್ಲಿ ಪಕ್ಕದಲ್ಲಿರುವಂತಹ ಡೌನ್ವರ್ಡ್ ಆರೋನ ಕ್ಲಿಕ್ ಮಾಡಿದ್ರೆ ನಿಮಗೆ ಹಲವಾರು ರೀತಿಯ ಕರೆನ್ಸಿಗಳು, ಕರೆನ್ಸಿಯ ಫಾರ್ಮ್ಯಾಟ್ಗಳು ಕಾಣಿಸ್ತವೆ. ಡಿಫಾಲ್ಟ್ ಆಗಿ ಯಾವಾಗಲೂ ಡಾಲರ್ ಸಿಂಬಲ್ ಇರುತ್ತೆ, ಅದಲ್ಲದೆ ಬೇರೆ ಬೇರೆ ಹಲವಾರು ದೇಶದ ಕರೆನ್ಸಿಯ ಸಿಂಬಲ್ಗಳು ನಮಗೆ ಕಾಣಿಸ್ತವೆ. ನಾವು ನಮ್ಮ ಭಾರತದ ಕರೆನ್ಸಿಯನ್ನು ಕೂಡ ಇಲ್ಲಿ ಕಾಣ್ಬೋದು. ಐ ತನಕ ಸ್ಕ್ರಾಲ್ ಮಾಡಿದ್ರೆ ನಮಗೆ ನೋಡಿ ಎಷ್ಟೊಂದು ರೂಪಾಯಿ ಸಿಂಬಲ್ಗಳು ಕಾಣಿಸುತ್ತೆ ಹಲವಾರು ಭಾಷೆಯಲ್ಲಿ. ಆದರೆ ಆ ಭಾಷೆ ಅದೇ ಭಾಷೆ ಸೆಲೆಕ್ಟ್ ಮಾಡಿಕೊಂಡ್ರು ರೂಪಾಯಿ ಸಿಂಬಲ್ಲು ಒಂದೇ ರೀತಿಯಾಗಿರುತ್ತೆ. ನಾವು ಇಂಗ್ಲಿಷ್ ಇಂಡಿಯಾ ಅನ್ನೋದನ್ನು ಬೇಕಾದ್ರೂ ಸೆಲೆಕ್ಟ್ ಮಾಡ್ಬೋದು, ಅಥವಾ ಕನ್ನಡ ಅಂತ ಏನಿದೆ ಅದನ್ನು ಬೇಕಾದ್ರೂ ಸೆಲೆಕ್ಟ್ ಮಾಡ್ಬೋದು. ಡಿಫಾಲ್ಟ್ ಆಗಿ ನಾವು ಇಂಗ್ಲಿಷ್ ಇಂಡಿಯಾ ಅನ್ನೋದನ್ನು ಇಟ್ಕೊಂಡ್ರೆ ಅವು ಎಲ್ಲ ಎಲ್ಲೆಲ್ಲಿ ನಾವು ಕರೆನ್ಸಿ ಅಂತ ಫಾರ್ಮ್ಯಾಟ್ ಸೆಲೆಕ್ಟ್ ಮಾಡ್ಕೋತೀವೋ ಅಲ್ಲೆಲ್ಲ ರೂಪಾಯಿ ಸಿಂಬಲ್ಲು ಬರುತ್ತೆ. ಉದಾಹರಣೆಗೆ ಈಗ ನಾನು ಈ ಒಂದು ಸೆಲ್ ಅನ್ನು ತಗೊಂಡು ಅದನ್ನು ನೋಡಿ ಸೆಲ್ I16 ಅಂತ ಇದೆ. ಆ ಸೆಲ್ನ ನಾನು ಡಾಲರ್ ಸಿಂಬಲ್ ಅಲ್ಲಿ ಫಾರ್ಮ್ಯಾಟ್ ಮಾಡಿದ್ದೀನಿ. ಈಗ ಇಲ್ಲಿ ಒಂದು ಅಂಕಿಯನ್ನು ಟೈಪ್ ಮಾಡಿದ್ರೆ ₹567 ಅಂತ ಟೈಪ್ ಮಾಡಿ ಎಂಟರ್ ಹೊಡೆದ್ರೆ ಅದು ನನಗೆ ಏನಾಯ್ತು ರೂಪಾಯಿ ಸಿಂಬಲ್ ಜೊತೆ ಬಂತು, .00 ಅಂತ ಕೂಡ ಬಂತು ರೂಪಾಯಿ ಮತ್ತು ಪೈಸೆ. ನಾನು ಬರೀ ರೂಪಾಯಿ ಸಾಕು ಅಂತಂದ್ರೆ ನೆಗೆಟಿವ್ ಇದನ್ನ ಡೆಸಿಮಲ್ ಡಿಲೀಟ್ ಡೆಸಿಮಲ್ ಅನ್ನೋಂಥ ಇದನ್ನು ಕ್ಲಿಕ್ ಮಾಡಿದ್ರೆ ನಾವು ರೂಪಾಯಿ ಸಿಂಬಲ್ ಬರುತ್ತೆ. ನಾನು ಅದನ್ನ ಕ್ಲಿಕ್ ಮಾಡಿದ್ರೆ ಬರೀ ನಂಬರ್ ಕೂಡ ಮಾಡ್ಬೋದು ಅಥವಾ ರೂಪಾಯಿ ಕೂಡ ಮಾಡ್ಬೋದು. ಹೀಗೆ ನಾವು ಕರೆನ್ಸಿಯನ್ನು ಫಾರ್ಮ್ಯಾಟ್ ಅನ್ನು ನಾವು ಸೆಲೆಕ್ಟ್ ಮಾಡ್ಕೋಬಹುದು. ಈಗ ನಾನು ಅದನ್ನ ಡಿಲೀಟ್ ಮಾಡ್ಕೂಡ ಮಾಡಿರ್ತೀನಿ. ನೆಕ್ಸ್ಟ್ ಡೇಟ್. ಇಲ್ಲಿ ರೂಪಾಯಿ ಆಯ್ತು, ಪರ್ಸೆಂಟೇಜ್ ಆಯ್ತು, ಡೆಸಿಮಲ್ ಆಯ್ತು, ನೆಕ್ಸ್ಟ್ ಉಳಿದಿದ್ದು ಡೇಟ್. ಈ ಡೇಟ್ ಫಾರ್ಮ್ಯಾಟ್ ನಲ್ಲಿ ನಾವು ಇಲ್ಲಿ ಕ್ಲಿಕ್ ಮಾಡಿದ್ರೆ ನಾವು ಡೇಟ್ ಫಾರ್ಮ್ಯಾಟ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡಾಗೆ ಆಗುತ್ತೆ. ಆದರೆ ಡೇಟ್ ಬಗ್ಗೆ ನಾವು ಹೆಚ್ಚಿನ ವಿವರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊತಾ ಇದ್ದೀವಿ. ಆದರೆ ಡೇಟ್ ಸಿಂಬಲ್ಗೆ ಉದಾಹರಣೆಗೆ ಒಂದು ಸೆಲ್ ಅನ್ನು ನೋಡೋಣ. ಡೇಟ್ ಫಾರ್ಮ್ಯಾಟ್ ಅನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಮ್ಗಲ್ಲಿರುವ ಆಪ್ಷನ್ಗಳೇನೇನು ಅಂತ ನೋಡೋಣ. ಡೇಟ್ನಲ್ಲಿ ನಮಗಿಲ್ಲಿ ಹಲವಾರು ರೀತಿಯ ಫಾರ್ಮ್ಯಾಟ್ಗಳು ಸಿಗುತ್ತೆ. ಒಂದು ಇಲ್ಲಿ
DDYY ಫಾರ್ಮ್ಯಾಟ್ ಅಲ್ಲಿ ಇದೆ. ಇಲ್ಲಿ ಲಾಂಗ್ ಡೇಟ್ ಫಾರ್ಮ್ ಇದೆ ನೋಡಿ, ವೀಕ್, ಮಂತ್, ಡೇಟ್ ಮತ್ತೆ ಇಯರ್, ಇದು ಲಾಂಗ್ ಡೇಟ್ ಫಾರ್ಮ್ಯಾಟ್ ಇದೆ. ಹಾಗೆ ಹಲವಾರು ರೀತಿಯ ಫಾರ್ಮ್ಯಾಟ್ ಗಳನ್ನ ನಾವು ನೋಡಬಹುದು, ಇನ್ನು ಹಲವಾರು ರೀತಿ ಇದೆ. ಅಥವಾ ನಮ್ಗೆ ಇಲ್ಲಿ ಫಾರ್ಮ್ಯಾಟ್ ಕೋಡ್ ಅಂತ ಕೂಡ ಒಂದಿದೆ. ಇಲ್ಲಿ ನಾವು ಫಾರ್ಮ್ಯಾಟ್ ಕೋಡ್ ಅನ್ನ ಬದಲಾವಣೆ ಮಾಡೋದ್ರಿಂದ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಫಾರ್ಮ್ಯಾಟ್ ಅನ್ನ ಚೇಂಜ್ ಮಾಡ್ಕೋಬಹುದು. ಇಲ್ಲಿ MMDDYY ಅಂತ ಇದೆ, ನಾನು ಅದನ್ನ DD\MM\YYYY ಅಂತ ಟೈಪ್ ಮಾಡ್ತೀನಿ. ಅಂದ್ರೆ ಎರಡು ಅಕ್ಷರದಲ್ಲಿ ಡೇಟು, ಎರಡು ಅಕ್ಷರದಲ್ಲಿ ಮಂತು, ಮತ್ತೆ ನಾಲ್ಕು ಅಕ್ಷರದಲ್ಲಿ ಇಯರ್ ಅನ್ನ ಟೈಪ್ ಮಾಡ್ಬೋದು. ಈಗ ನಾ ಸೆಲೆಕ್ಟ್ ಮಾಡಿ ಓಕೆ ಅಂತ ಕೊಟ್ರೆ ನನಗೆ ಆ ಸೆಲ್ಲು ಏನಿತ್ತು K16, ಇದು ಡೇಟ್ ಫಾರ್ಮೆಟ್ ಅಲ್ಲಿ ಸೆಟಪ್ ಆಗಿರುತ್ತೆ. ಇದನ್ನ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಇದೇ ರೀತಿ ಟೈಮ್ ಕೂಡ ಒಂದಿದೆ, ಹಾಗೇನೆ ಬೂಲಿಯನ್ ವ್ಯಾಲ್ಯೂ, ಫ್ರಾಕ್ಷನ್, ಸೈಂಟಿಫಿಕ್ ವ್ಯಾಲ್ಯೂ ಇವೆಲ್ಲ ಇದೆ. ನೀವು ನಿಮ್ಮ ಟೆಕ್ಸ್ಟ್ ನಲ್ಲಿ ಸೂಟಬಲ್ ಆಗಿರುವಂತಹ ಡೇಟಾ ತಗೊಂಡು ಆ ಫಾರ್ಮೆಟ್ ಗಳನ್ನ ಎಕ್ಸ್ಪ್ಲೋರ್ ಮಾಡಿ ತಿಳ್ಕೊಳ್ಳಿ.